ನಿಮ್ ಗಾಡಿ ಏನಾರ ಈ ತರ ಆಕ್ಸಿಡೆಂಟ್ ಆಗಿದ್ರೆ ಅದನ್ನ ಈ ರೀತಿ ರೆಡಿ ಮಾಡಿ ಕೊಡ್ತಾರೆ. ಗಾಡಿ ಯಾವ ರೀತಿ ರೆಡಿ ಆಗಿರುತ್ತೆ ಅಂದ್ರೆ ನೋಡಿದವರೆಲ್ಲ ಕೇಳಬೇಕು ಇದು ಹೊಸ ಗಾಡಿನ ಅಂತ. ಬ್ಯಾಂಗ್ಳೂರಲ್ಲಿ ಕಾರ್ಗಳು ಆಕ್ಸಿಡೆಂಟ್ ಆಗೋದು ಡೆಂಟ್ ಆಗೋದಲ್ಲ ಸಹಜ. ಅದನ್ನ ತೆಗ್ಸೋದಕ್ಕೆ 1000 ರೂಪಾಯಿ ಖರ್ಚು ಮಾಡ್ಬೇಕು. ಆದ್ರೆ ಇಲ್ಲಿ ಕಡಿಮೆ ಬೆಲೆಯಲ್ಲಿ ನಿಮ್ ಕಾರ್ದ ಡೆಂಟ್ ನ ತೆಗ್ದಿ ಕೊಡ್ತಾರೆ. ನಮ್ಮ ಹುಡುಗರಿಗೆ ಕಾರ್ ಅಂದ್ರೆ ಎಂತಿ ತರ ಎಮೋಷನ್. ಆಕ್ಸಿಡೆಂಟ್ ಆದ್ರೂ ಮಾರಲ್ಲ. ನಿಮ್ ಗಾಡಿಗೆ ಆಕ್ಸಿಡೆಂಟ್ ಸಣ್ಣದಾಗಿ ಅಥವಾ ದೊಡ್ಡದಾಗಿ ಅಥವಾ ಗುರುತೆ ಸಿಗ್ದಿರೋ ತರ ಆಗಿದ್ರು ಇವರು ಒಂದೇ ದಿನದಲ್ಲಿ ಈ ತರ ರೆಡಿ ಮಾಡಿ ಕೊಡ್ತಾರೆ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಅವರೇ ನಿಮ್ ಮನೆ ಹತ್ರ ಬಂದು ನಿಮ್ ಗಾಡಿನ ರೆಡಿ ಮಾಡ್ಕೊಡ್ತಾರೆ. ಕಡಿಮೆ ಬೆಲೆಗೆ ಒಂದೊಳ್ಳೆ ಕ್ವಾಲಿಟಿ ವರ್ಕ್ ನ ಇವರು ಮಾಡ್ಕೊಡ್ತಾರೆ. ನೀವು ಬೇಕಾದ್ರೆ ಇವ್ರ ಗ್ಯಾರೇಜ್ಗೂ ವಿಸಿಟ್ ಕೊಡ್ಬೋದು. ನಿಮ್ಮ ಹತ್ರ ಇರೋ ಆಕ್ಸಿಡೆಂಟ್ ಗಾಡಿಗಳನ್ನ ಹೊಸ ಗಾಡಿ ತರ ಮಾಡಿಸೋದಕ್ಕೆ ಈಗಲೇ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.